ಕೈಯಲ್ಲಿ ಚೀಲ ಬಂದೇನಣ್ಣ. ಅಕ್ಕ, ಈ ಚೀಲದಲ್ಲಿ ಸೀರೆಗಳಿವೆ. ಹೌದಮ್ಮ, ನಾಳೆ ನಾಗರ ಪಂಚಮಿ ಅಲ್ಲವೇ? ಅದಕ್ಕಾಗಿ ಇಬ್ಬರಿಗೊಂದೊಂದು ಸೀರೆಯನ್ನು ತಂದಿದ್ದೇನೆ. ಯಾಕಂದ್ರೆ ಇದು ಹೆಣ್ಣು ಮಕ್ಕಳ ಹಬ್ಬ ಅಲ್ಲವೇ? ನಾಗರ ಪಂಚಮಿ ನಾಡಿಗೆ ದೊಡ್ಡದು ಅಂತ ಹೆಸರಿದೆ. ಯಾಕಮ್ಮ ಶಾಂತ, ಹಿಂದೇಕೆ ನಿನ್ನ ಕಣ್ಣಲ್ಲಿ ನೀರು? ಏನಿಲ್ಲಣ್ಣ, ನೀವು ಸಂತೋಷದ ಕಣ್ಣೀರಣ್ಣ. ಶಾಂತ, ಇಲ್ಲಮ್ಮ, ಹಿಂದಾದ ನಿನ್ನ ಹೆತ್ತವರ ಘಟನೆಯನ್ನು ನೀನು ಇನ್ನೂ ಮರೆತಿಲ್ಲ ಅಂತ ಕಾಣುತ್ತಿದೆ. ಆ ಮಾತಾ ಪಿತರ ಮೃತ್ಯುವನ್ನು ನೆನಪಿಸಿಕೊಂಡು ಶತ್ರುನೆದುರು ಹೂಡಿ ಸಣ್ಣವಳಾಗಬಿಡಮ್ಮ. ಯಾಕೆ? ನಾನಿಲ್ಲವೇ ನಿನ್ನ ಪ್ರೀತಿ ಯಾರನ್ನ? ಇಲ್ಲ ಅಂತ ಹೇಳಿದವ್ರು ಯಾರಣ್ಣ? ನೀನು ಎಷ್ಟೇ ಆದರೂ ನನ್ನ ತವರಿನ ಸೀರೆ ಅಣ್ಣ, ತವರಿನ ಸೀರೆ. ನೀನು ನನ್ನ ಪಾಲಿಗೆ ದೇವರಣ್ಣ. ಇಲ್ಲಮ್ಮ, ನೀನೇನೇ ನನ್ನ ಬಣ್ಣಿಸಿದರೂ ಆ ನನ್ನ ದೇವರಾದ ನಿನ್ನ ತಂದೆಯರು ನಾ ಯಾವ ಜನ್ಮದಲ್ಲಿ ತೀರಿಸಲಾಗುವುದಿಲ್ಲ. ಯಾಕಂದ್ರೆ ತಮ್ಮ ಹೆತ್ತ ಮಗನಂತೆ ತಿನಿಸಿ ಉಣಿಸಿ ಓದಿಸಿ ನನಗೆ 10 ಎಕರೆ ಜಮೀನನ್ನು ಕಾಣಿಕೆಯನ್ನಾಗಿ ಕೊಟ್ಟು ಹೋಗಿದ್ದಾನೆ. ಅಷ್ಟೇ ಅಲ್ಲ, ನಿನ್ನನ್ನು ನನ್ನ ತಂಗಿಯನ್ನಾಗಿ ಕೊಟ್ಟು ಹೋಗಿದ್ದಾನಲ್ಲ, ದೇವರನ್ನು ನನ್ನ ಹೇಗೆ ಮರೆಯಲಿ? ಈ ಅಣ್ಣನನ್ನ ಕಣ್ ತುಂಬ ನೋಡುತ್ತಾ ಒಂದು ಪ್ರೀತಿ ಹಾಡನ್ನು ಹಾಡಮ್ಮ. ಆಗಲೇ ಅಣ್ಣ. ಕೂಡಿ ಬಾಳುವ ಈ ಮನೆಯಲ್ಲಿ ಬೆಳಗುತ್ತಿದೆ ಇಂದು ನನ್ನ ದೀಪ. ಹಸಿದಾಗ ಅನ್ನ, ನೆನೆದಾಗ ನೀರು ಕೊಡದಿದ್ದ ಮೇಲೆ ಏಕೆಂದು ಅನಿಸಿದ್ದು ಪ್ರೀತಿ ಕೈಯಿದ್ದು ಜಾಣ ಕೊಡದಿದ್ದ ಮೇಲೆ ಏಕೆಂದು ಭೂಮಿ ತಾಯಿ ತಂದ ತವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದು ಏನ್ ಚಂದು. ಏರುಪೇರು ಇಲ್ಲನ್ನ, ಹೂವ ಮಟ್ಟಿ ಮುಚ್ಚಿದರೆ ಜೇನುಗೂಡು ಇಲ್ಲನ್ನ, ಕಣ್ಣನ್ನ ಕೆಟ್ಟನು ಕರುವಿಗೆ ಅಂದರೆ ಹಸುವಿನ ಹಾಲೆ ನಮಗಿಲ್ಲ, ಹಸುವಿನ ಹಾಲೆ ನಮಗಿಲ್ಲ. ಹಸಿದಾಗ ಅನ್ನ, ನೆನೆದಾಗ ನೀರು ಕೊಡದಿದ್ದ ಮೇಲೆ ಏಕೆಂದು
ಆಗಿ ಮರಳು ನೀಳಾಗಿ ಹೋದರೆ ಹೆಚ್ಚೆಂದು ಹೆಚ್ಚೆಂದು ಹಸಿದಾಗ ನೆನೆದಾಗ ನೀರು ಕೊಡದಿದ್ದ ಮೇಲೆ ಹೆಚ್ಚೆಂದು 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 ಹೆಚ್ಚೆಂದು. ಈಗ ನನಗೆ ಎಷ್ಟು ಸಂತೋಷ ಆಗುತ್ತಿದೆ ಗೊತ್ತೇನಮ್ಮ. ಅಣ್ಣ, ಈ ಸಂತೋಷದ ಸಮಯದಲ್ಲಿ ನಾನೊಂದು ಮಾತು ಕೇಳೋಣ. ಒಂದೇಕಮ್ಮ, 1000 ಮಾತು ಕೇಳು, ಅದಕ್ಕೇನ ತಪ್ಪೋದಿಲ್ಲ. ಈ ನನ್ನ ತಂಗಿ ಸವಿತಾಳನ್ನು ನನ್ನ ಮನೆಯ ಸೊಸೆಯಾಗಿ ಅಷ್ಟೇ ಅಲ್ಲ ಬಲರಾಮನಿಗೆ ಹೆಂಡತಿಯಾಗಿ ಮಾಡ್ಕೊಂಬ ನಿರ್ಧಾರ ಮಾಡಿದ್ದೀನಿ. ಅದಕ್ಕೆ ನೀ ಅಂತೇನಣ್ಣ? ನಿನ್ನ ಮಾತೇ ನನ್ನ ಕೊನೆಯ ನಿರ್ಧಾರಮ್ಮ, ನಿನ್ನ ಮಾತೇ ನನ್ನ ಕೊನೆಯ ನಿರ್ಧಾರ. ಏನ್ ಶಾಂತ, ಅಣ್ಣ ತಂಗಿಯರ ಮಾತು ಬಲು ಜೋರಾಗಿದೆಯಲ್ಲ? ಅದೇ ರೀ, ನಾವು ಮಾತಾಡಿದ್ವಲ್ಲ ಅದೇ ವಿಷಯ. ಅಂದ್ರೆ ಸವಿತಾನ್ನ ಕೊಡ್ಲಿಕ್ಕೆ ನಿಮ್ಮಣ್ಣ ಒಪ್ಪಿಕೊಂಡ್ರೇನು ಶಾಂತ? ನಿಮ್ಮೆಲ್ಲರ ಮಾತನ್ನು ಮೀರುವುದುಂಟೆ ಮಾಮ. ಹಾಗಾದ್ರೆ ಶಾಂತ, ಆದಷ್ಟು ಬೇಗ ಈಗಿಂದೀಗಲೇ ಕಾರ್ಯ ಮುಗಿಸಿಬಿಡೋಣ. ನಮ್ಮ ಮನೆಯ ದೇವರ ಸಾಕ್ಷಿಯಾಗಿ ಇವರಿಬ್ಬರ ಕಾರ್ಯವನ್ನು ಮುಗಿಸಿ ಇಬ್ಬರನ್ನು ಬಹಳ ಸಂಗತಿಯಾಗಿ ಮಾಡೋಣ ಶಾಂತ. ಹೌದು ಮಾಮ, ಮುಂದೆ ತಮ್ಮನ PSI ಇಂಟರ್ವ್ಯೂ ಇದೆ. ಅದಕ್ಕೋಸ್ಕರ ಈ ಮದುವೆ ಕಾರ್ಯವನ್ನು ಹೀಗೆ ಸಂಕ್ಷಿಪ್ತ ಮುಗಿಸಿಬಿಡೋಣ. ನಿಮ್ಮಿಚ್ಛೆಯಂತೆ ಆಗಲಿ. ಹರ ಓಂ ನಮೋ ಗಣೇಶ ಗಜಮುಖೇಶ ಗಗನಸೂತ ಗಂಗಾಧರ ಪರಮಸೂತ ನಮೋ ನಮಃ ಗಂಭೀರ ವದನ ಪ್ರಿಯ ವಿಘ್ನೇಶ ಶಾರದಾಂಬೆ ಜ್ಞಾನವಿ ದೇವಿ ಸರಸ್ವತೀಂ ನಮೋ ನಮಃ ತದೇವ ಲಗ್ನಂ ಸುದಿನಂತ ದೇವ ತಾರಾಬಲಂ ಚಂದ್ರಬಲಂತ ದೇವ ವಿದ್ಯಾಬಲಂ ದೈವಬಲಂತ ದೇವ ಮಾಂಗಲ್ಯಂ ತಂತು ನಾನೇನ ನಮ ಜೀವನ ಮೈದುನ, ನಿಮ್ಮ ಮನೆಗೆ ನಮಸ್ಕಾರ ಮಾಡಪ್ಪ. ನಿಮ್ಮ ಬಾಳ ಹಬ್ಬ ಹಂದರವಾಗಲಿ, ಈ ದೇಶದ ಭಕ್ತಿಯ ಶಕ್ತಿಯಾಗಲಿ, ನಿಮ್ಮ ಸುಂದರವಾದ ಜನ್ಮ. ನಮ್ಮೆಲ್ಲರ ದೈವ ಶಾಂತಗೌಡರ ಆಶೀರ್ವಾದವು ನಿಮ್ಮ ಮೇಲಿರಲಿ. ಹಸಿದ ಹೆಬ್ಬುಲಿಯಾಗಿ ಈ ನಿಮ್ಮ ಕೀರ್ತಿ ಆಕಾಶದ ಎತ್ತರಕ್ಕೆ ಹಾರಲಿ. ಅಷ್ಟೇ ಅಲ್ಲ, ಈ ನಿಮ್ಮ ಶಕ್ತಿ ಹನುಮ ಶಕ್ತಿ ಆಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಪ್ಪ. ಅರೆ ವಾ ಅತ್ತಿಗೆಮ್ಮ, ಇವತ್ತು ನಿನ್ನ ಮಾತು ಇವರಿಗೆ ಮುತ್ತಿನ ಹಾರವಾಯ್ತು. ಇದೇ ಸಂತೋಷ ಸಮಯದಲ್ಲಿ ಎಲ್ಲರೂ ಕೂಡಿ ಹಾಡಲು ಬೇಕು. ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ,
ಉಳಿದತಿ ನಿತ್ಯ ವಸಂತ ಇವಳ ಇಲ್ಲದೆ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ ದೀಪ ಹುಟ್ಟಿದ ಮನೆಗೆ ಆರದ ದೀಪ ಹುಟ್ಟಿದ ಮನೆಗೆ ಊರೆಲ್ಲ ಹರಸಿದರೆ ಪುಷ್ಪಾಂಜಲಿ ಅನ್ನ ಹರಕೆ ಆನಂದ ಭಾಷಾಂಜಲಿ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ ಈ ಪ್ರೀತಿಯರ ಮನೆಗೆ ಬೆಳಿ ಬೆಳಕು ತರುತ್ತಾಳಮ್ಮ ಮನೆ ತನಕ ಬಂದ ಎಂದು ಈ ಮನೆತನ ಬೆಳಗಲಿ ನಮ್ಮ ಹರಕೆಯು ಫಲಿಸಲಿ ಎಷ್ಟೊಂದು ಹುರುಪ ಐತಿ ನಿಂಗೆ ಅಕ್ಕ ಹಾ ಇಲ್ಲಿ ಮದುವೆ ಯಾರ್ದಾಗಿತ್ತು ಹೇಳ ನಿಂದು ಮತ್ತೆ ಇವ್ಯಾಕೆ ಹುರುಪಿಗೆ ಅದು ಕುಣಿಯಕ್ ಹತ್ಯಾನ ಫುಲ್ ಖುಷಿ ಯಾಕೆ ಹೇಳು ಯಾಕ ಮುಂದೆ ಒಂದಲ್ಲ ಮದ್ವಿ ತಯಾರಿ ಅವ್ರದ್ದು ಐತಿ ಅದಕ್ಕ ಹಂಗೆಲ್ಲ ಅತಿಯಮ್ಮ ಕಲಾವಿದನಿಗೆ ಕಲೆ ಉಕ್ಕಿ ತುಂಬಿ ಬರುತ್ತಾಗ ಯಪ್ಪ ಅದು ಯಾರು ತಡೆದ್ರೂ ಸಾಧ್ಯ ಇಲ್ಲಮ್ಮ ಯಾಕಂದ್ರ ಅಣ್ಣನ ಮದುವೆ ನೋಡಿ ಅವ್ನಿಗೆ ಸಂತೋಷ ಆಗಾಕತ್ತೈತಿ ಅತ್ತಿಗೆ ಅಣ್ಣನ ನೋಡಿ ಅಷ್ಟು ದುಃಖ ಸಂತೋಷ ಉಕ್ಕಾಕತೈತ್ರಿ ಅವ್ರು ಅವನ್ ದಾರಿ ಸರಳ ಆತಲ್ಲ ಮುಂದ್ ನೆಕ್ಸ್ಟ್ ಅವಂದ ಪಾಳೆ ಒಳ್ಳೆಯದು ಆರೋಗ್ಯಕ್ಕೆ ಒಳ್ಳೆಯದು ಹೌದಲ್ಲ ಶಾಂತ ಮದುವೆ ಅಂತ ಆಯ್ತು ನವ ಜೋಡಿಗಳು ಏನಾದರೂ ಮಾತನಾಡಿ ಅವ್ರು ಇನ್ನೂ ಸಂತೋಷವಾಗಿರ್ಲಿ ನಾವೆಲ್ಲ ಒಳಗಡೆ ಹೋಗೋಣ ಬಾ ಅವ್ರಿಬ್ಬರು ಒಂದ್ ಸ್ವಲ್ಪ ಏಕಾಂತ ಆಗಿರ್ಲಿ ಸವಿತಾ ಸವಿತಾ ಮುಂದುವರೆಸಮ್ಮ ಮತ್ತೇನು ಸವಿತಾ ನಮ್ಮಿಬ್ಬರ ಆಸೆಯಂತೆ ನಮ್ಮ ಮದುವೆ ಅಂತ ಆಯ್ತು ಮುಂದೆ ಮುಂದೆ ನೀನೇ ಹೇಳ್ಬೇಕು ನಾನೇ ಹೇಳ್ಬೇಕಾ ಸರಿ ಸಂಗಾತಿ ಸಂಗಾತಿ ಹೋ ಸಂಗಾತಿ ಗಲ್ಲಂತಿ ಗಮ್ಮಂತಿ ಹೋ ಸೇವಂತಿ ಸಂಗಾತಿ ಸಂಗಾತಿ ಹೋ ಸಂಗಾತಿ ಗಲ್ಲಂತಿ ಗಮ್ಮಂತಿ ಹೋ ಸೇವಂತಿ ಸಹನಾಮಣಿ ನನ್ನ ಸಹಚಾರಿಣಿ ನನ್ನ ಎದೆಯಾಳು ಗುರುತಾಗಿ ಸಹಕರ್ಮಿನಿ ಹೊರಗಳ ಒಳಗೆ ಹೊರಗಳ ಕೊಡುಗೆ ಒಲವಿನ ಒಡವೆ ನೀಡಲು ಕಾಮಣಿ
ಶಾಂತ ಪುಷ್ಪಾಂಜಲಿಯೇ ಈ ಅಂತರಾಳ ಕಡಲಂತರಾಳ ನಾನದರಲ್ಲಿ ನಿಲ್ಲುವೆ ಪ್ರತಿಪದದೊಳಗು ಪ್ರತಿಫಲಿಸುವುದು ಪ್ರತಿಫಲಿಗಳಿಗೂ ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಗಲ್ಲಂತಿ ಓ ಸೇವಂತಿ ಬಲವಿರದೆ ಜಗದಲ್ಲಿದೆ ನೀ ನಡೆಯಲೆಂದು ಮಳೆಬಿಲ್ಲು ತಂದು ಹಾದಿಯಲ್ಲಿ ನಾ ಹಾಕುವೆ ರಾಗಗಳ ತಂದು ನೆನೆಯಾಗಲೆಂದು ಹಿರಿಯೋಲಯ ಮಾಡುವೆ ಶುಭ ಶುಭ ಶಕನ ಮನಗಳ ಮಿಲನ ಹರಿಸದ ಕವನ ಸಿಂಹಾಸನ ಸಂಗಾತಿ ಸಂಗಾತಿ ಓ ಸಂಗಾತಿ ಕಂದಂತಿ ಕಂದಂತಿ ಓ ಸೇವಂತಿ ಸಹನ ನನ್ನ ಸಹಚಾರಿ ನನ್ನ ಎದೆಯಾಗೋ ದೊರೆಸಾನಿ ಸಹಜನಿದೆ ನರಗಳ ಬಲಗೆ ಹೊರಗಳ ಕೊಡುಗೆ ಮನದಿನ ಬಡವೆ ಬಲರಾಮ ಈಗಲಾದ್ರೂ ಹೋಗೋಣವಾ? ಆಯ್ತು ಮತ್ತೆ ಶ್ವೇತಾ, ಇದೇ ಸಂತೋಷದಲ್ಲಿ ಒಂದು ವಾರ ಎಲ್ಲಾದರೂ ಟೂರ್ ಮಾಡೋಣ. ಓ ಬನ್ನಿ ಹೋಗೋಣ.